ಬೆಳ್ಳಿ ಮೋಡ ಹತ್ತೊತ್ತ ಬಡತನ ಸೋಡುತ್ತ ಬೆಳ್ಳಿ ಮೋಡ ಹತ್ತುತ್ತ ಬಡತನ ಸುತ್ತುತ್ತ ಇದೇನಪ್ಪ ಹಾಡು ಹೇಳ್ತಿದ್ದಾರೆ ಅನ್ಕೊಂಡ್ರ ನೀವೆಲ್ಲ ಮಿಂಚಿನ ಓಟ ಚಿತ್ರದ ಈ ಹಾಡನ್ನ ಕೇಳೇ ಇರ್ತೀರಿ. ಅದೇ ರೀತಿ ಇಲ್ಲೊಂದು ಗ್ಯಾಂಗ್ ತಮ್ಮ ಮೋಜು ಮಸ್ತಿಗಾಗಿ ಪ್ಲಾನ್ ರೂಪಿಸಿ ಕಾರುಗಳನ್ನ ಕದಿಯುತ್ತಿದ್ರು. ಈಗ ಈ ಐನಾತಿ ಗ್ಯಾಂಗ್ ಅನ್ನ ಸೆರೆ ಹಿಡಿಯುವಲ್ಲಿ ನೆಲಮಂಗಲ ಟೌನ್ ಪೊಲೀಸರು ಸಕ್ಸಸ್ ಆಗಿದ್ದಾರೆ. ರಕ್ಷಿತ್ ದರ್ಶನ್ ಅಲಿಯಾಸ್ ಡುಮ್ಮ, ಸೂರ್ಯ ಸಾದಿಕ್ ಅಲಿಯಾಸ್ ಸರ್ದಾರ್ ಸೇರಿದಂತೆ ಮತ್ತೋರ್ವ ಅಪ್ರಾಪ್ತ ಬಂಧಿತ ಆರೋಪಿಗಳು. ಇದರಲ್ಲಿ ಕಳೆದ ಆಗಸ್ಟ್ ತಿಂಗಳ 16ನೇ ತಾರೀಕು ಸಂಜೆ ವೇಳೆಗೆ ಬೆಂಗಳೂರಿನ ಲಗ್ಗೆರೆ ಬ್ರಿಡ್ಜ್ ಬಳಿ ದಿನೇಶ್ ಎಂಬಾತರ ಕಾರನ್ನ ರಕ್ಷಿತ್ ಮತ್ತು ದರ್ಶನ್ ನೆಲಮಂಗಲಕ್ಕೆ ಬಾಡಿಗೆ ಮಾಡಿಕೊಂಡು ಬಂದಿರ್ತಾರೆ. ಕಾರು ಚಾಲಕ ದಿನೇಶ್ ಮದ್ಯಪಾನ ಮಾಡಿದ್ರಿಂದ ವಾಹನ ಚಾಲನೆ ಮಾಡಲಾಗದೆ ಇವರಲ್ಲೊಬ್ಬ ಪೀಣ್ಯ ಬಳಿ ಕಾರು ಚಲಾಯಿಸಿಕೊಂಡು ನೆಲಮಂಗಲಕ್ಕೆ ಬಂದಿದ್ದಾರೆ. ನೆಲಮಂಗಲ ಜಕ್ಕಸಂದ್ರ ಬಳಿ ಚಾಲಕ ದಿನೇಶ್ ಮೂತ್ರ ವಿಸರ್ಜಿಸಲು ಕಾರ್ನಿಂದ ಇಳಿದಿದ್ದಾನೆ. ಇದೇ ಅವಕಾಶಕ್ಕೆ ಕಾಯ್ತಾ ಇದ್ದ ಖದೀಮರು ಕಾರು ಎಗರಿಸಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಅಲ್ಲಿಂದ ಹಾಸನಕ್ಕೆ ತೆರಳಿ ಸೂರ್ಯ ಸಾದಿಕ್ ಹಾಗೂ ಮತ್ತೋರ್ವನನ್ನ ಕರೆದುಕೊಂಡು ಕದ್ದ ಕಾರ್ನಲ್ಲೇ ಗೋವಾದ ಜೊಯ್ಡಾ ಎಂಬಲ್ಲಿಗೆ ಹೋಗಿ ಮಜಾ ಮಾಡ್ತಾರೆ. ಅಲ್ಲೂ ತಮ್ಮ ಬುದ್ಧಿ ಬಿಡದ ಖತರ್ನಾಕ್ಗಳು ಗೋವಾದಲ್ಲಿ ಕಾರೊಂದನ್ನ ಬಾಡಿಗೆ ಪಡೆದು ಗೋವಾ ಕಾರು ಚಾಲಕನನ್ನ ಕಿಡ್ನಾಪ್ ಮಾಡಿದ್ದಾಗಿ ಬೆದರಿಸಿ ಕಾರು ಮೊಬೈಲ್ ಫೋನ್ ಕಿತ್ಕೊಂಡು ಬೆಂಗಳೂರಿಗೆ ವಾಪಸ್ ಆಗ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ದಿನೇಶ್ ದೂರಿನ ಆಧಾರದ ಮೇಲೆ ಈ ನೆಲಮಂಗಲ ಟೌನ್ ಇನ್ಸ್ಪೆಕ್ಟರ್ ಭರತ್ ಗೌಡ ಅಂಡ್ ಕ್ರೈಮ್ ತಂಡ ಐನಾತಿಗಳಿಗಾಗಿ ಖೆಡ್ಡ ತೋಡಿದ್ದಾರೆ. ಗ್ಯಾಂಗ್ ಬೆಂಗಳೂರಿಗೆ ಬರ್ತಾ ಇದ್ದಂತೆ ಕುಣಿಗಲ್ ಬೈಪಾಸ್ ಬಳಿ ಕಾರ್ನ ಸಹಿತ ಆರೋಪಿಗಳನ್ನ ಸೆರೆ ಹಿಡಿದು ಅವರ ಇಡೀ ಜಾತಕವನ್ನ ಜಾಲಾಡಿದ್ದಾರೆ. ಸದ್ಯ ಮುದ್ದೆ ಮುರಿಯೋದಿಕ್ಕೆ ಪರಪ್ಪನ ಅಗ್ರಹಾರಕ್ಕೆ ಇವರನ್ನ ಅಟ್ಟಿದ್ದಾರೆ. ನೋಡಿ, ಹೀಗೆ ಪೊಲೀಸ್ ಸಿಬ್ಬಂದಿ ಜೊತೆ ಮುಖ ಮುಚ್ಚಿಕೊಳ್ತಾ ಬರ್ತಾ ಇರುವ ದರ್ಶನ್ ಮತ್ತು ರಕ್ಷಿತ್ ನೀವೇನಾದರೂ ಇವರ ಬಳಿ ತಗಲಾಕಿಕೊಂಡ್ರೆ ಕತೆ ಮುಗಿತು. ನಿಮ್ಮನ್ನೇ ಮಾರಿ ಮೋಜು ಮಸ್ತಿ ಮಾಡಿಬಿಡ್ತಾರೆ. ಭೂತದ ಬಾಯಲ್ಲಿ ಭಗವದ್ಗೀತೆ ಎಂಬಂತೆ ಮಾಡೋದೆಲ್ಲ ಮಾಡಿ ಮಾಧ್ಯಮದವರಿಗೆ ಬೆದರಿಕೆ ಹಾಕ್ತಾರೆ. ವಿಡಿಯೋ ಮಾಡಿದ್ರೆ ಜಡ್ಜ್ ಸಾಹೇಬರಿಗೆ ಹೇಳ್ತೀನಿ ಹುಷಾರ್ ಅಂತ ಧಮಕಿ ಹಾಕ್ತಾರೆ. ನಾವು ಜಡ್ಜ್ ಮುಂದೆನೇ ಹೇಳ್ಬಿಡ್ತೀವಿ. ನಮ್ಮ ತಾಯಣರಿಗೆ ನಾವು ಜಡ್ಜ್ ಮುಂದೆನೇ ಹೇಳ್ಬಿಡ್ತೀವಿ. ನಮ್ಮ ತಾಯಣರಿಗೆ ಏನಂತ ಟಿವಿಗೆಲ್ಲ ಹಾಕ್ತವ್ರು, ರೋಡಲ್ಲೆಲ್ಲ ಹಿಂಸೆ ಕೊಡ್ತಾರೆ ನಮಗೆ ಅಂತ. ಹೇಳ ಪಬ್ಲಿಕ್ ಮುಂದೆ ಎಲ್ಲ ಹೇಳ. ನೋಡಿದ್ರಲ್ಲ, ಇಂತಹ ಖತರ್ನಾಕ್ ಖದೀಮರು ನಿಮಗೂ ರಸ್ತೆಯಲ್ಲಿ ತಗಲಾಕಿಕೊಳ್ಳಬಹುದು. ಹುಷಾರಾಗಿರಿ. ರಾಘವೇಂದ್ರ, ಪಬ್ಲಿಕ್ ನೆಕ್ಸ್ಟ್, ನೆಲಮಂಗಲ, ಬೆಂಗಳೂರು.